Hello everyone, welcome back to my channel. Welcome back to you all Vidya's poultry farm. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಲಿಫ್ಟಿಂಗ್ ಟೈಮಲ್ಲಿ ನೋಡಿ ಎಲ್ಲ ಕತ್ಲೆ ಇದೆಲ್ಲ ನೈಟ್ ಟೈಮ್ ಇದು. ಒಂದು ಲೈಟೆಲ್ಲ ಆಫ್ ಮಾಡಿದ್ದೀವಿ, ಒಂದು ಸೋಲಾರ್ ಬಲ್ಬ್ ಉರಿತಾ ಇದೆ, ಎಲ್ಲ ಅಲ್ಲೇ ಹೋಗಿ ಕೂತಿದೆ. ಇಲ್ಲಿ ಒಂದು ನಿನ್ನ ಗಾಡಿ ಬಂದಿತ್ತು, ಸ್ವಲ್ಪ ಖಾಲಿಯಾಗಿದೆ ಕೆಳಗಿನ ಶೆಡ್ಡಲ್ಲಿ. ಇದು ಮೇಲ್ಗಡೆ ಇವತ್ತು ತೆಗಿತಾರೆ. ಸ್ವಲ್ಪ ಕತ್ಲೆ ಇದೆ, ಲಿಫ್ಟ್ ಮಾಡ್ತಾ ಇದ್ದಾರೆ, ಬಾಕ್ಸಿಗೆ ಹಾಕ್ತಾ ಇದ್ದಾರೆ ಕೋಳಿಗಳನ್ನು ಹಿಡಿಬೇಕಲ್ಲ, ಅದಕ್ಕೋಸ್ಕರ ಫುಲ್ಲು ಲೈಟೆಲ್ಲ ಆಫ್ ಮಾಡ್ತಾರೆ. ಸೊ ವಿಡಿಯೋ ಮಾಡಿದರೆ ಏನೂ ಕಾಣಿಸೋದಿಲ್ಲ. ನೈಟ್ ಟೈಮು ಯಾಕೆ ಕೋಳಿಗಳನ್ನು ಹಿಡಿಯೋದಂತ ಮೊದಲೊಂದು ಸಲ ಹೇಳಿದ್ದೀನಿ, ಇವಾಗ ಮತ್ತೆ ಹೇಳ್ತಾ ಇದ್ದೀನಿ. ಡೇ ಟೈಮಲ್ಲಿ ಕೋಳಿಗಳು ಹಿಡಿಯೋದಕ್ಕೆ ಸಿಗಲ್ಲ, ಓಡ್ತವೆ. ಮತ್ತು ಡೇ ಟೈಮಲ್ಲಿ ಬಿಸಿಲು ಇರುತ್ತಲ್ಲ, ಕೋಳಿಗಳು ಸಾಯೋದು ಜಾಸ್ತಿ ಇರುತ್ತೆ, ಮೊಟಾಲಿಟಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೈಟ್ ಟೈಮ್ ಒಂದು ಕೂಲಾಗಿರುತ್ತೆ ಮತ್ತು ಕತ್ಲೆ ಇರುತ್ತೆ. ಅದಕ್ಕೋಸ್ಕರ ಕೋಳಿಗಳನ್ನು ಯಾವತ್ತೂ ನೈಟ್ ಟೈಮ್ ಹಿಡಿಯೋದು. ಮತ್ತು ಇದು ಎಂಟಿ ವೆಯ್ಟ್, ಕೇಜ್ ವೆಯ್ಟ್, ಅದನ್ನು ಹೇಗೆ ಮೈನಸ್ ಮಾಡಬೇಕು ಅದೆಲ್ಲ ವಿಡಿಯೋ ನಾನು ಹಾಕಿದ್ದೀನಿ ಲಾಸ್ಟ್ ವ್ಲಾಗಲ್ಲಿ. ನೀವು ನನ್ನ ಚಾನಲ್ಗೆ ಹೋಗಿ ವೀಡಿಯೋಸ್ ಅಂತ ಚೆಕ್ ಮಾಡಿದರೆ ಎಲ್ಲ ಸಿಗುತ್ತೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅದರಲ್ಲಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಕೋಳಿಗಳನ್ನು ಹಿಡಿದು ಹಾಕ್ತಾ ಇದ್ದಾರೆ. ಇದೆಲ್ಲ ಫಿಲ್ ಆಗಿದೆ ನೋಡಿ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ಅದರಿಂದ ನಾನು ವಿಡಿಯೋ ಹಾಕಿದ್ದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಬಾಯ್.